ಆಗ್ತದೆ. ಒಂದು ಸ್ಪೂನ್ ಅಷ್ಟು ಹಾಕಿ ಈ ರೀತಿ ಮಕ್ಕಳಿಗೆ ತುಂಬ 100% ಇದರಿಂದ ಶೀತ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಮಂಗಳೂರು ಕಡೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಗಿದೆ. ಮಳೆಯಿಂದ ಮನೆಯಲ್ಲಿ ಮಕ್ಕಳಿಗೆಲ್ಲ ಸ್ವಲ್ಪ ಶೀತ, ಜ್ವರ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿದೆ. ಜ್ವರ ಸ್ವಲ್ಪ ಮೆಡಿಸಿನ್ ಹಾಕ್ಲೇಬೇಕಾಗ್ತದೆ ಜ್ವರಕ್ಕೆ. ಹಾಗೆ ಜ್ವರ ಕಡಿಮೆ ಆದ್ರೂ ಈ ಶೀತ ಉಂಟಲ್ಲ, ವಾರಗಟ್ಲೆ ನಿಲ್ಲುದಿಲ್ಲ ಶೀತ ಕೆಮ್ಮು. ಅದಕ್ಕೆ ಜಾಸ್ತಿ ಮದ್ದು ಆಂಟಿಬಯೋಟಿಕ್ ಎಲ್ಲ ಹಾಕುದು ಅಷ್ಟೊಂದು ಒಳ್ಳೇದಲ್ಲ. ನಮ್ಮ ಅಜ್ಜಿ ಮುತ್ತಜ್ಜಿ ಎಲ್ಲ ಉಂಟಲ್ಲ, ಈ ಶೀತ ಕೆಮ್ಮಕ್ಕೆಲ್ಲ ನಮ್ಗೊಂದು ಮದ್ದು ಮಾಡ್ತಿದ್ರು. ನಾವು ಕೂಡ ನಮ್ಮ ಮಕ್ಕಳಿಗೆ ಅದೇ ಮಾಡ್ತೇವೆ. ಇವತ್ತು ನಾವು ಅದೇ ಮದ್ದನ್ನು ನಿಮ್ ಜೊತೆಗೂ ಶೇರ್ ಮಾಡುವ ಅಂತ. ನೋಡಿ, ಈ ರೀತಿ ಒಂದು ಎಲೆ ಬರ್ತದೆ. ಇದೆಂತ ಗೊತ್ತುಂಟಾ? ನಾವಿದಕ್ಕೆ ತುಳುವಲ್ಲಿ ಪೊಂಗರ ಅಂತ ಹೇಳ್ತೇವೆ. ನೋಡಿ, ಹೀಗೆ ಇರ್ತದೆ. ನೋಡಿ, ಹೀಗೆ ಇದು ಉಂಟಲ್ಲ, ಒಂದು ಮುಳ್ಳಿನ ಮರ ಅಂದ್ರೆ ಇಲ್ಲಿ ಕೊಯ್ಲಿಕ್ಕೆ ಎಲ್ಲ ಕೊಯ್ಬೋದು, ಅಷ್ಟೇನು ಇದಿರುವುದಿಲ್ಲ. ಮರದಲ್ಲಿ ಮುಳ್ಳು ಇರ್ತದೆ. ಮತ್ತೆ ಇದರಲ್ಲಿ ನೋಡಿ, ಕಾಂಡದಲ್ಲಿ ಸ್ವಲ್ಪ ಸಣ್ಣದಾಗಿ ಮುಳ್ಳು ಇರ್ತದೆ. ಇದೇ ರೀತಿ ಒಂದು ಬಳ್ಳಿ ಬರ್ತದೆ. ಅದಲ್ಲ, ಇದು ಪೊಂಗಲ್ ಅಂತ ಹೇಳ್ತೇವೆ ನಾವು ತುಳುವಲ್ಲಿ. ಕನ್ನಡದಲ್ಲಿ ಪೊಂಗಲ್ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ ಕನ್ನಡದಲ್ಲಿ ಸರಿಯಾಗಿ. ಇದರಿಂದ ನಾವಿವತ್ತು ಮನೆ ಮದ್ದು ಮಾಡುದು. ನೋಡಿ, ನಾನು ಇದರಿಂದ ತಿಂಡಿ ಕೂಡ ಮಾಡ್ತಾರೆ. ನಿಮ್ ಜೊತೆ ಶೇರ್ ಮಾಡ್ತೇನೆ ತಿಂಡಿ ಕೂಡ. ನೋಡಿ, ಹೀಗೆ ಇರ್ತದೆ ಎಲೆ. ಸರಿಯಾಗಿ ನೋಡ್ಕೊಳ್ಳಿ, ಯಾವ್ದ್ಯಾವ್ದು ತರಬೇಡಿ. ಇನ್ನು ಇದರಲ್ಲಿ ಮುಳ್ಳು ಇರ್ತದೆ ಆಯ್ತಾ, ಮುಳ್ಳಿನ ಮರ ಅದು ಮಾತ್ರ, ಬಳ್ಳಿ ಬಂದದಲ್ಲ. ಬನ್ನಿ, ಇದರಲ್ಲೊಂದು ಮನೆ ಮದ್ದು ಮಾಡಿ ತೋರಿಸ್ತೀನಿ. ತುಂಬಾ ಒಳ್ಳೇದು ಮಕ್ಕಳಿಗೆ, ತುಂಬಾ 100% ಇದರಿಂದ ಶೀತ ಮತ್ತೆ ಕೆಮ್ಮು ಅದೆಲ್ಲ ಕಡಿಮೆ ಆಗ್ತದೆ. ಮದ್ದು ಹಾಕ್ಬೇಕು ಅಂತಲೇ ಇಲ್ಲ. ಬನ್ನಿ. ನೋಡಿ, ಇದನ್ನು ಚೆನ್ನಾಗಿ ತೊಳೆದುಕೊಂಡು ತಗೊಳ್ಬೇಕು. ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ತೊಳೆದ್ರೂ ಆಗ್ತದೆ. ಯಾಕೆಂದರೆ ಹುಳದೆಲ್ಲ ಏನಾದರೂ ಇದ್ದರೆ ಅದಕ್ಕೋಸ್ಕರ ತೊಳೆದು ತಗೊಳ್ಳೋದು. ನಂತರ ನೀವು ಅರೆಯುವ ಕಲ್ಲಲ್ಲಿ ಕೂಡ ಗುದ್ದಬಹುದು, ಅಥವಾ ಯಾವುದಾದ್ರೂ ಒಂದು ಇದರಲ್ಲಿ ಈ ರೀತಿ ಗುದ್ದಬೇಕು. ನೋಡಿ, ಈ ರೀತಿ ಗುದ್ದಬೇಕು. ಗುದ್ದಿದ ನಂತರ ಉಂಟಲ್ಲ, ಇದರಲ್ಲಿ ಹೀಗೆ ರಸ ತೆಗಿಬೇಕು. ನೋಡಿ, ಹೀಗೆ ರಸ ಬರ್ತದೆ. ಈಗ ಮಳೆಗಾಲ ಅಲ್ವಾ, ಎಲೆಯಲ್ಲಿ ರಸ ಇರ್ತದೆ. ಒಂದು ವೇಳೆ ರಸ ಇಲ್ಲದಿದೆ ಸ್ವಲ್ಪ ಬಿಸಿಯಾಗಿ ತಣ್ಣಗಾದ ನೀರು ಕೂಡ ಆಗ್ತದೆ. ಒಂದು ಸ್ಪೂನ್ ಅಷ್ಟು ಹಾಕಿ ಈ ರೀತಿ ಗುದ್ದಿಕೊಳ್ಳಿ. ನೋಡಿ, ಇದು ಮಾಡಿಟ್ರೆ ಬೆಳಿಗ್ಗೆಯಿಂದ ಸಂಜೆ ತನಕಗೂ ಆಗ್ತದೆ. ಉಳಿದ್ರೆ ಮರುದಿನ ಕೂಡ ಹಚ್ಬೋದು ಇದನ್ನು. ಈಗ ನೆಕ್ಸ್ಟ್, ನಿಮ್ಮ ಹತ್ರ ಒಲೆ ಕೆಂಡ ಎಲ್ಲ ಇದ್ದರೆ ಕೆಂಡದಲ್ಲಿ ಇಡ್ಬೋದು. ಇಲ್ಲದವರು ಈ ರೀತಿ ಲೋ ಫ್ಲೇಮಲ್ಲಿ ಇದನ್ನು ಬಿಸಿ ಆಗಲಿಕ್ಕೆ ಇಡಬೇಕು. ಇದು ಬಿಸಿ ಆಗುದಂದರೆ ಕುದಿಬೇಕಿದು, ಒಳ್ಳೆ ಕುದಿ ಬರಬೇಕು. ನೋಡಿ, ನೀವು ಎಲೆಯನ್ನೇ ಗಟ್ಟಿಯಾಗಿ ರಸ ತೆಗೆದು ಇದು ಬೇಗ ದಪ್ಪ ಆಗ್ತದೆ. ನೀರು ಹಾಕಿದ್ರೆ ಉಂಟಲ್ಲ, ಸ್ವಲ್ಪ ಹೊತ್ತಾಗ್ತದೆ. ಸ್ವಲ್ಪ ಗಟ್ಟಿ ಆಗಬೇಕು ಕುದಿದು. ನೋಡಿ, ಸ್ವಲ್ಪ ಈ ರೀತಿ ದಪ್ಪ ಆಗ್ತಾ ಬರಬೇಕು. ನಂತರ ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ಈಗ ಒಳ್ಳೆ ಕುದಿ ಬರ್ತಾ ಇದೆ. ಪ್ರಮಾಣ ಕೂಡ ಕಡಿಮೆ ಆಗಿದೆ, ನೋಡ್ತಿರ್ಬೋದು. ಈಗ ಗ್ಯಾಸ್ ಆಫ್ ಮಾಡುವ, ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡುವ, ಉಗುರು ಬೆಚ್ಚದಷ್ಟು ಆಗಲಿ. ನೋಡಿ, ಸ್ವಲ್ಪ ಉಗುರು ಬೆಚ್ಚ ಇರ್ತದಲ್ಲ, ಸ್ವಲ್ಪ ತಣ್ಣಗೆ ಆದಮೇಲೆ ಸ್ವಲ್ಪ ಉಗುರು ಬೆಚ್ಚ ಇರ್ತದೆ. ಅದನ್ನುಂಟಲ್ಲ, ಹೀಗೆ ಇದನ್ನು ಹಚ್ಚಬೇಕು ಈ ರೀತಿ ಹಣೆಗೆ ಮಕ್ಕಳದು. ಗಟ್ಟಿಯಾಗಿದ್ದ ಶೀತ ಕಫ ಎಲ್ಲ ಉಂಟಲ್ಲ, ಎಲ್ಲ ನೀರಾಗಿ ಇಳಿದು ಹೋಗ್ತದೆ. ಮಕ್ಕಳಿಗೆ ಭಾರ ತಲೆನೋವೆಲ್ಲ ಇದ್ರೆ ಕಡಿಮೆ ಆಗ್ತದೆ. ಬೆಳಿಗ್ಗೆ ಹಚ್ಚಿದ್ರೆ ಸಾಕು, ಮತ್ತೆ ರಾತ್ರಿ ಮಲಗುವಾಗ ಹಚ್ಚಿದ್ರೆ ಸಾಕು. ದಿನಕ್ಕೆ 2 ಸಲ ಹಚ್ಚಿದ್ರೆ ಸಾಕು. ಒಂದು 2 ಸಲ ಹಚ್ಚಿದಾಗಲೇ ನಿಮಗೆ ಗಟ್ಟಿಯಾದದೆಲ್ಲ ಇಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮ್ಮ ಮನೆಯ ಮಗು ಸ್ವಲ್ಪ ಹಚ್ಚಲಿಕ್ಕೆ ಬಿಡುವುದಿಲ್ಲ, ಓಡ್ತಾ ಉಂಟು. ಮದ್ದು ಮಾಡಿದನ್ನು ನೋಡಿ ಓಡ್ತಾ ಉಂಟು. ಹಾಗಾಗಿ ನನಗೆ ಹಚ್ಚಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಮತ್ತೆ ಹಚ್ಚಬೇಕು ಇದನ್ನು. ಈ ರೀತಿ ಹಚ್ಚಿದ್ರೆ ಆಯ್ತು. ನೋಡಿ, ಸ್ವಲ್ಪ ದಪ್ಪ ಆದ್ರೆ ಉಂಟಲ್ಲ ಒಳ್ಳೆ. ನೋಡಿ, ಹಚ್ಚುವಾಗ್ಲೂ ಉಂಟಲ್ಲ, ನೀವು ವಿಕ್ಸ್ ಹಚ್ಚಿದಾಗ ಹಾಗೆ ಅನುಭವ ಆಗ್ತದೆ. ಒಂಥರ ಕೂಲ್ ಆ ರೀತಿ ಆಗ್ತದೆ. ಈ ರೀತಿ ಹಚ್ಚಿದ್ರೆ ಆಯ್ತು ಅಷ್ಟೇ. ಒಳ್ಳೆ ಕಫ ಎಲ್ಲ ನೀರಾಗಿ ಇಳಿತದೆ. ಇದು ನಮ್ಮ ಹಿಂದಿನಿಂದ ಅಜ್ಜಿ ಮುತ್ತಜ್ಜಿಯವರು ಮಾಡುತ್ತಿದ್ದಂಥ ಮದ್ದು. ಜಾಸ್ತಿಯಾಗಿ ನಮ್ಮ ಕಡೆ ಹಿತ್ಲಲ್ಲೆಲ್ಲ ಈ ಮರ ಇದ್ದೇ ಇರ್ತದೆ, ಪೊಂಗರೆದು. ಹಾಗೇನೆ ಡೆಲಿವರಿ ಆದಾಗ ಸಣ್ಣ ಮಗುವಿಗೆ ಸ್ನಾನ ಮಾಡಿಸ್ತಾರಲ್ಲ, ಆ ಸ್ನಾನದ ನೀರಿಗೆ ಕೂಡ ಈ ಎಲೆಯನ್ನು ಗುದ್ದಿಕೊಂಡು ಒಂದು ಬಟ್ಟೆಯಲ್ಲಿ ಕಟ್ಟಿ ಸ್ನಾನದ ನೀರಿಗೆ ಹಾಕ್ತಾರೆ. ಅಂದ್ರೆ ಕಣೇರ್ ನೀರು ಅಂತ ಹೇಳ್ತಾರಲ್ಲ, ನೀರನ್ನು ಡೈರೆಕ್ಟ್ ಬರೇ ನೀರನ್ನು ಮಕ್ಕಳಿಗೆ ಹಾಕುದಿಲ್ಲ, ಕಣೇರ್ ನೀರು ಅಂತ ಮಾಡಿ ಹಾಕುದು.
ಮಾಡಿ ಹಾಕುದು. ಯಾಕೆಂದ್ರೆ ಮಕ್ಕಳಿಗೆ ಆಗ ಶೀತ ಕೂಡ ಆಗುದಿಲ್ಲ, ಹಾಗೆ ಕೂಡ ಮಾಡ್ತಾರೆ ಸಣ್ಣ ಮಗುವಿಗೆ. ಅಂದ್ರೆ ಸ್ವಲ್ಪ ದಿನ, 1-2 ತಿಂಗಳು 3 ತಿಂಗಳು ಹಾಗೆ ಆ ಎಲೆಯನ್ನು ಹಾಕ್ತಾರೆ. ಹಾಗೆ ಜಾಸ್ತಿಯಾಗಿ ನಮ್ಮ ಕಡೆ ಎಲ್ಲ ಈ ಮರ ಇದ್ದೇ ಇರ್ತದೆ ಹಿತ್ಲ ಗಿಡವೇ ಮನೆ ಮದ್ದು ಹೇಳ್ತೇವಲ್ಲ ಹಾಗೆ. ಆಯ್ತಾಗ ಇವತ್ತಿನ ಈ ಶೀತಕ್ಕೆ ಆಗುವಂತ ಒಂದು ಮನೆ ಮದ್ದು ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೇನೆ ಯಾರಿಗಾದ್ರೂ ಶೀತ ಆಗಿದ್ರೆ, ಮಕ್ಕಳಿಗೆ ಜ್ವರ ಬಂದ್ರೂ ಆಗ್ತದೆ, ಶೀತ ಆದ್ರೂ ಆಗ್ತದೆ, ಇದ್ರ ಎಂತ ಶೀತ ಎಳ್ಕೊಳ್ಳುದು ಅಂತ ಹೇಳ್ತಾರೆ, ಇದನ್ನು ಶೀತ ಎಳ್ಕೊಳ್ತದೆ ಅಂತ. ಅದಕ್ಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ನಾನು ಸಿಗ್ತೇನೆ ನಿಮಗೆ ಮುಂದಿನ ವಿಡಿಯೋದಲ್ಲಿ. ಅಷ್ಟು ತನಕ ಟೇಕ್ ಕೇರ್, ಬೈ, ಥ್ಯಾಂಕ್ಸ್ ಫಾರ್ ವಾಚಿಂಗ್.